ಮುಂದಿನ ಸುದ್ದಿ, ಈ ಕಾಫ್ ಸಿರಪ್ನಿಂದ ರಾಜಸ್ಥಾನ ಮತ್ತು ಮಧ್ಯಪ್ರದೇಶದಲ್ಲಿ 14 ಮಕ್ಕಳು ಮೃತಪಟ್ಟಿರುವುದಕ್ಕೆ ಸಂಬಂಧಿಸಿದ ಡೆವಲಪ್ಮೆಂಟ್. ಕರ್ನಾಟಕದಲ್ಲೂ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಸುಮಾರು 350 ಸಿರಪ್ನ ಸ್ಯಾಂಪಲ್ಗಳನ್ನು, ಅಂದರೆ ಬೇರೆ ಬೇರೆ ಕಂಪನಿಯ ಸಿರಪ್ಗಳನ್ನು ಟೆಸ್ಟಿಗೆ ಕಳಿಸಿದ್ರಂತೆ. ಒಂದು 2 ಸಿರಪ್ನಲ್ಲಿ ಇದು ಕಳಪೆ ಅಂತ ರಿಸಲ್ಟ್ ಬಂದಿದೆ ಅಂತಾರೆ. ಭಾಳ ಸೀರಿಯಸ್ ಆಗಿ ಚೆಕ್ ಆಗ್ತಾ ಇದೆ. ಕಳಪೆ ಔಷಧಿ ಪತ್ತೆ ಆಗಿದೆ ಕರ್ನಾಟಕದಲ್ಲಿ ಅಂತ. ದೇವರ ದಯೆಯಿಂದ 4 ಕೆಮ್ಮಿನ ಸಿರಪ್ಗಳ ಕಳಪೆ ಅಂತ, ಅಂದರೆ ಕಳಪೆ ಇನ್ ದ ಸೆನ್ಸ್ ಪರಿಣಾಮಕಾರಿ ಆಗಿಲ್ಲ, ಅಪಾಯಕಾರಿ ಅಂತ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ. ಅದು ದೇವರ ದಯದಿಂದ ಕರ್ನಾಟಕದಲ್ಲಿ ಅಂಥ ಅನಾಹುತಗಳು ಏನೂ ಆಗಿಲ್ಲ. ರಾಜ್ಯ ಸರ್ಕಾರ ಒಂದು ಗೈಡ್ಲೈನ್ಸ್ ಹೊರಡಿಸಿದೆ. ಏನು, ಚಿಕ್ಕ ಮಕ್ಕಳಿಗೆ ಕೆಮ್ಮಿನ ಸಿರಪ್ಗಳನ್ನು ಯಾವುದೇ ಕಾರಣಕ್ಕೂ ಕೊಡಬೇಡಿ ಅಂತ. ಅಂದರೆ 2 ವರ್ಷದ ಒಳಗಿನ ಮಕ್ಕಳಿಗೆ ಯಾವ ಕಾರಣಕ್ಕೂ ಕೆಮ್ಮಿನ ಸಿರಪ್ ಕೊಡಬೇಡಿ, ನೆಗಡಿಗೂ ಯಾವುದೇ ಸಿರಪ್ ಕೊಡಬೇಡಿ ಅಂತ. 2 ವರ್ಷದ ಮಕ್ಕಳಿಗೆ ಕೊಡಲೇಬೇಡಿ. 2 ರಿಂದ 5 ವರ್ಷದ ಮಕ್ಕಳಿಗೆ ತಜ್ಞ ವೈದ್ಯರ ಅಭಿಪ್ರಾಯ ಇಲ್ಲದೆ ಸಿರಪ್ ಕೊಡಬೇಡಿ ಅಂತ. ಸಾಧ್ಯ ಆದಷ್ಟು ಕಡಿಮೆ ಅವಧಿಗೆ ಮಿನಿಮಮ್ ಡೋಸ್ ಏನು ಸಾಧ್ಯವೋ ಅಷ್ಟನ್ನೇ ಕೊಡಿ ಅಂತ. ಅಂದರೆ ವಾರಗಟ್ಟಲೆ ಕೊಡ್ತಾ ಹೋಗೋದಲ್ಲ, ತುಂಬ ಕಡಿಮೆ ಅವಧಿಗೆ ಮಿನಿಮಮ್ ಎಷ್ಟು ಡೋಸ್ ಕೊಡಬಹುದು ಅಷ್ಟೇ ಕೊಡಿ. ಈ ಬೇರೆ ಬೇರೆ ಏನು ಕಾಂಬಿನೇಷನ್ ಇರುವಂಥ ಸಿರಪ್ಗಳು ಬರ್ತವೆ, ಅವುಗಳನ್ನು ಕೊಡಬೇಡಿ. ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಕೆಮ್ಮಿನ ಸಿರಪ್ಗಳನ್ನು ಓವರ್ ದ ಕೌಂಟರ್ ಖರೀದಿ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ರಾಜ್ಯ ಸರ್ಕಾರದಿಂದ ಹೊರಡಿಸಿರುವಂಥ ಗೈಡ್ಲೈನ್ ಅದು. ಮಕ್ಕಳಲ್ಲಿ ಉಸಿರಾಟದ ತೊಂದರೆ ಆದರೆ, ಅಥವಾ ತುಂಬ ಬೇಗ ಜೋರಾಗಿ ಉಸಿರು ತೆಗೆದುಕೊಳ್ತಾ ಇದ್ದರೆ, ಕೆಮ್ಮು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ ಅನಿಸಿದರೆ, ಜ್ವರ ಕಡಿಮೆ ಆಗ್ತಿಲ್ಲ, ಊಟ ಮಾಡ್ತಿಲ್ಲ, ಸರಿಯಾಗಿ ಮಲ್ಕತ್ತಿಲ್ಲ, ಮಕ್ಕಳು ಅಸಹಜವಾಗಿದ್ದಾರೆ ಅಂದರೆ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅಂತ ಗೈಡ್ಲೈನ್ನಲ್ಲಿದೆ. ಕೇಂದ್ರ ಸರ್ಕಾರ ಕೂಡ ಹೈ ಅಲರ್ಟ್ ಸಿಚುವೇಷನ್ನಲ್ಲಿದೆ. ಕೋಲ್ಡ್ ಡ್ರಿಪ್ ಸಿರಪ್ಪನ್ನು ಹಲವು ರಾಜ್ಯಗಳು ಬ್ಯಾನ್ ಮಾಡಿದ್ದಾವೆ. ಕೋಲ್ಡ್ ಡ್ರಿಪ್ ಸಿರಪ್ನಲ್ಲಿ 48% ಡಿಯೋಥ್ಲೇನ್ ಗ್ಲೈಕೋನ್ ಅಂತ ಇರುತ್ತಂತೆ. 48%. ಅದೇ ಮೋಸ್ಟ್ ಡೇಂಜರಸ್. ಅದರಿಂದಾನೇ ಸಾವುಗಳಾಗಿರೋದು. ಅಂದರೆ ಹಠಾತ್ತಾಗಿ ಸಾವು ಬಂದುಬಿಡುತ್ತೆ ಅದಕ್ಕೆ ಅಂತಿದ್ದಾರೆ. ಇದರಿಂದ ಅಂದರೆ ಮೂತ್ರ ವಿಸರ್ಜನೆ ನಿಂತು ಹೋಗ್ಬಿಡುತ್ತಂತೆ. ನೇರವಾಗಿ ಕಿಡ್ನಿಗೆ ಹೊಡೆತ ಕೊಟ್ಟುಬಿಡುತ್ತಿದ್ದು ಡಿಯೋಥ್ಲೇನ್ ಗ್ಲೈಕೋನ್ ಅನ್ನುವಂಥ ಕೆಮಿಕಲ್. ತಮಿಳುನಾಡಿನಲ್ಲಿ ಇದರ ಫ್ಯಾಕ್ಟ್ರಿ ಇತ್ತು. ಅಲ್ಲಿ ಮಕ್ಕಳು ಮೃತಪಟ್ಟು ಈ ಔಷಧಿಯಿಂದ ಅಂದಾಗ ತಮಿಳುನಾಡು ಗೌರ್ಮೆಂಟ್ ಒಂದು ರೇಡ್ ಮಾಡಿ ಅದನ್ನು ಚೆಕ್ ಮಾಡಿದಾಗ 48% ಅದರಲ್ಲಿ ಕಂಡು ಬಂತಂತೆ. ಕಿಡ್ನಿ ಫೇಲ್ಯೂರು, ದಿಢೀರ್ ಸಾವು, ಏಕಾಏಕಿ ವಾಕರಿಕೆ, ಹೊಟ್ಟೆ ನೋವು, ಮೂತ್ರ ವಿಸರ್ಜನೆಯ ಸಮಸ್ಯೆ ಎಲ್ಲ ಬರೋದು ಆ 48% ಕಾಂಬಿನೇಷನ್ನಿಂದ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.